ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಭರತ್ ಚಂದ್ರ. ವೀಡಿಯೋಗಳ ಉದ್ದೇಶ ಕನ್ನಡಿಗರ ಸೇವೆ. ನೀವು ಕೂಡ ನಿಮ್ಮ ಸೇವೆಯನ್ನು ಮಾಡಬಹುದು ಈ ವಿಡಿಯೋನ ಇತರ ಕನ್ನಡಿಗರಿಗೆ ಫಾರ್ವರ್ಡ್ ಮಾಡೋದ್ರಿಂದ. ವಿಡಿಯೋ ಚೆನ್ನಾಗಿದೆ ಅಂತಂದರೆ ದಯವಿಟ್ಟು ಲೈಕ್ ಬಟನ್ ಒತ್ತೋದನ್ನು ಮಿಸ್ ಮಾಡಬೇಡಿ. ನೀವು ನಮ್ಮ ಚಾನೆಲ್ ಮೆಂಬರ್ ಅಲ್ಲ ಅಂತಂದರೆ ಇದೀಗ ಸಮಯ ಸಬ್ಸ್ಕ್ರಿಪ್ಷನ್ ಬಟನ್ ಬೆಲ್ ಐಕಾನ್ ಒತ್ತಿ. ಇವತ್ತಿನ ವಿಡಿಯೋ ಬಹುಶಃ ಬಹಳ ಜನ ಎದುರು ನೋಡುತ್ತಿರುವಂಥ ವಿಚಾರ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಕ್ಷೇತ್ರದಲ್ಲಿರುವ ಈ 4 ಷೇರುಗಳ ಭವಿಷ್ಯ ಹೇಗೆ. ಈ ವಿಡಿಯೋ ಮಾಡಿದ ಉದ್ದೇಶ, ನಿನ್ನೆ ಒಂದು ಮದುವೆಗೆ ಹೋಗಿದ್ದೆ, ಅಲ್ಲಿ 3-4 ಜನ ಬಂದು ಇದೇ ಪ್ರಶ್ನೆ ಕೇಳಿದ್ರು, ಸರ್ ಎಲೆಕ್ಟ್ರಿಕ್ ವೆಹಿಕಲ್ಗಳು ಭಾರತದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ, ಷೇರುಗಳನ್ನು ಕೊಂಡ್ರೆ ಯಾವ ಷೇರು ಕೊಳ್ಬೇಕು ಮತ್ತೆ ಹೇಗೆ ಅದರಲ್ಲಿ ಇಂಪ್ರೂವ್ಮೆಂಟ್ ಇರಬಹುದು. ನಾನು ಹೇಳಿದೆ ಇವತ್ತು ನಾಳೆಯಲ್ಲಿ ವಿಡಿಯೋ ಮಾಡ್ತೇನೆ. 1 ವರ್ಷದ ಕೆಳಗೆ ನಾವು ಈ 4 ಟಾಟಾ ಕಂಪನಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದು ಮತ್ತೆ ಎಷ್ಟು ಪ್ರಾಫಿಟ್ ಬರಬಹುದು ಅಂತ ಗೆಸ್ ಮಾಡ್ತಾ ಇದ್ವಿ. ಭಾರತದಲ್ಲಿರುವ ದೊಡ್ಡ ದೊಡ್ಡ ಕಂಪನಿಗಳು ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ 2-ವೀಲರ್ಸ್ ಮತ್ತು ಕಾರನ್ನು ತಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅನ್ನುವಂಥ ಒಂದು ಇಂಟ್ರೆಸ್ಟ್ಗೆ ಬಂದಿದ್ದಾರೆ. ಆದರೆ ಇವತ್ತಿನವರೆಗೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ ಭಾರತದಲ್ಲಿ ಒಂದು ತರ ಇನಿಷಿಯಲ್ ಮತ್ತೆ ನೇಸೆಂಟ್ ಸ್ಟೇಜ್ ಅಲ್ಲಿ ಇದೆ. ಯಾಕಂತಂದ್ರೆ ಇನ್ನೂ ಹಲವಾರು ವರ್ಷಗಳು ಕಳೆಯಬಹುದು ಈ ಪ್ರಾಫಿಟೇಬಲ್ ಸ್ಟೇಜಿಗೆ ಬರಲಿಕ್ಕೆ. ಹೊಸ ಕಂಪನಿಗಳು ಕೂಡ ಈ ಇವಿ ಸೆಕ್ಟರ್ಗೆ ಒಂದಷ್ಟು ಹೊಸದಾಗಿ ಸೇರ್ಪಡೆ ಆಗ್ಬೋದು ಮತ್ತೆ ಹೊಸದಾಗಿ ಒಂದು ಸ್ಪರ್ಧೆ ಏರ್ಪಾಡಾಗ್ಬೋದು. ಈಗ ನಿಮ್ಮ ಮುಂದೆ 4 ಷೇರುಗಳು ಮತ್ತು ಅವುಗಳ ಡೀಟೇಲ್ಸ್ ಅನ್ನು ಇಡ್ತಾ ಇದ್ದೇನೆ. ಮೊದಲನೇದ್ದು ಟಾಟಾ ಮೋಟಾರ್ಸ್. ಆಗಲೇ ಅವರು ಎಲೆಕ್ಟ್ರಿಕ್ ಕಾರ್ಗಳನ್ನು ಭಾರತದಲ್ಲಿ ಎಲ್ಲರಿಗಿಂತ ಮುಂಚೆ ಪ್ರಾರಂಭ ಮಾಡಿದ್ದಾರೆ. ಟಾಟಾ ನೆಕ್ಸಾನ್, ಟಾಟಾ ಟೈಗರ್, ಟಾಟಾ ಅಲ್ಟ್ರೋಸ್ ಇತ್ಯಾದಿ. ಟಾಟಾ ಮೋಟಾರ್ಸ್ ಅಲ್ಲದೆ M&M ಮತ್ತು ಮಾರುತಿ ಕೂಡ ಈಗ ಸ್ಪರ್ಧೆಗೆ ಇಳಿದಿದ್ದಾವೆ. ಮಾರುತಿಯವರು ಆಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 2025 ಅಂದಾಜ್ನಲ್ಲಿ ನಾವು ಎಲೆಕ್ಟ್ರಿಕ್ ಕಾರುಗಳ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದೇವೆ. ಈಗ ಎರಡನೆಯ ಷೇರು ಟಾಟಾ ಕೆಮಿಕಲ್ಸ್. ಇವರು ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅನ್ನ ರೆಡಿ ಮಾಡ್ತಾ ಇದ್ದಾರೆ ಮತ್ತೆ ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಅನ್ನ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಮೂರನೇದು ಟಾಟಾ ಪವರ್. ಇವರ ಕೆಲಸ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಸೆಟಪ್ ಮಾಡೋದು, ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಪವರ್ ಅನ್ನು ಸಪ್ಲೈ ಮಾಡೋದು ಮತ್ತೆ ಮನೆಗಳಲ್ಲಿ ಮತ್ತೆ ಕಮರ್ಷಿಯಲ್ ಲೊಕೇಶನ್ ಅಲ್ಲಿ ಅವರು ಚಾರ್ಜಿಂಗ್ ಸ್ಟೇಷನ್ ಅನ್ನ ರೆಡಿ ಮಾಡಿಕೊಡ್ತಾ ಇದ್ದಾರೆ ಅಕ್ರಾಸ್ ಇಂಡಿಯಾ. ಈಗ ಈ ಲಿಸ್ಟ್ ನಲ್ಲಿರುವ ಕೊನೆಯ ಷೇರು ಟಾಟಾ ಎಲೆಕ್ಸಿ. ಬಹಳ ಪ್ರಾಫಿಟೇಬಲ್ ಮತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಡಿಸೈನ್ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಸಾಫ್ಟ್ವೇರು ಮತ್ತೆ ಸೆಲ್ಫ್ ಡ್ರೈವಿಂಗ್ ವೆಹಿಕಲ್ ಸಾಫ್ಟ್ವೇರು, ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ಗಳನ್ನ ಇವರು ಆಗಲೇ ಪ್ರೊಡ್ಯೂಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಕಂಪನಿ ಪರ್ಫಾರ್ಮೆನ್ಸ್ ಅನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದನ್ನು ನೋಡಿಕೊಂಡು ನಿಮ್ಮದೇ ಆದಂತಹ ರಿಸರ್ಚ್ ಅನ್ನು ಮತ್ತೊಮ್ಮೆ ಮಾಡಿ ಈ ಒಂದು ಷೇರ್ ಅನ್ನು ನಿಮ್ಮ ಪೋರ್ಟ್ಫೋಲಿಯೋದ ಲಿಸ್ಟ್ ಅಲ್ಲಿ ಸೇರಿಸಬಹುದಾ ಅಂತ ಯೋಚನೆ ಮಾಡುವಂತ ಸಮಯ ಇದು. ಮೊದಲನೇದ್ದು ಟಾಟಾ ಮೋಟಾರ್ಸ್. ಇವತ್ತಿನ ರೇಟು 416. 10 ವರ್ಷ, 5 ವರ್ಷ, 3 ವರ್ಷ, 1 ವರ್ಷದ ರಿಟರ್ನ್ಸ್ 6-1 37-21. ಟಾಟಾ ಕೆಮಿಕಲ್ಸ್ ಇವತ್ತಿನ ರೇಟು 810. 10 ವರ್ಷ, 5 ವರ್ಷ, 3 ವರ್ಷ, 1 ವರ್ಷ ಅಂತಂದ್ರೆ 19-25-43-13. ಟಾಟಾ ಪವರ್ ಇವತ್ತಿನ ರೇಟು 207. 10 ವರ್ಷ, 5 ವರ್ಷ, 3 ವರ್ಷ, 1 ವರ್ಷ ಅಂತಂದ್ರೆ 8-21-44-70%. ಲಾಸ್ಟ್ ಟಾಟಾ ಎಲೆಕ್ಸಿ, ಭಾರಿ ಪ್ರಾಫಿಟೇಬಲ್ ತರ ಕಾಣ್ತಾ ಇದೆ. ಇವತ್ತಿನ ರೇಟು 7979. 10 ವರ್ಷ, 5 ವರ್ಷ, 3 ವರ್ಷ, 1 ವರ್ಷ ಅಂತಂದ್ರೆ 53-58-108-109. ಎಲೆಕ್ಟ್ರಿಕ್ ವೆಹಿಕಲ್ಗಳು ಒಂದು ತರ ಇನಿಷಿಯಲ್ ಸ್ಟೇಜ್ ಇದಾವೆ ಭಾರತದಲ್ಲಿ. ಆದ್ದರಿಂದ ನೀವು ನಿಮ್ಮದೇ ಆದಂತಹ ಡೀಟೇಲ್ಡ್ ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕು ಕೊಂಡುಕೊಳ್ಳುವ ಮುನ್ನ. ಸುಮ್ಮನೆ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಮತ್ತೆ ನನ್ನ ಹತ್ರ ಇಷ್ಟು ಡೀಟೇಲ್ಸ್ ಇದೆ ಅಂತ ಲಿಮಿಟೆಡ್ ಡಾಟಾ ಒಡನೆ ಷೇರುಗಳನ್ನು ಕೊಳ್ಳಬಾರದು.
ಇನ್ನು ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಂಪನಿಗಳು ಕೂಡ ಈ ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ಗೆ ಬಂದು ಒಂದು ದೊಡ್ಡ ಕಾಂಪಿಟೇಷನ್ ಸ್ಟಾರ್ಟ್ ಆಗ್ಬೋದು ಅನ್ನುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಎಲೆಕ್ಟ್ರಿಕ್ ವೆಹಿಕಲ್ ಕ್ಷೇತ್ರ ಹೊಸದಾದ್ರಿಂದ ಬೇಕಾದಷ್ಟು ಹೊಸ ಹೊಸ ಡೆವಲಪ್ಮೆಂಟ್ಗಳು ದಿನೇ ದಿನೇ ಬರ್ತಾ ಇದ್ದಾವೆ. ಮತ್ತೆ ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ ಕ್ಷೇತ್ರದಲ್ಲಿ ಯಾವ ಷೇರುಗಳಿದ್ದಾವೋ ಅದಲ್ಲದೇ ಹೊಸದಾಗಿ ಬರುವಂತಹ ಷೇರುಗಳು ಮುಂದಿನ ದಿನಗಳಲ್ಲಿ ಈ ಕಂಪನಿಗಳಿಗಿಂತ ಮುಂದೆ ಹೋಗುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವ ಹಾಗಿಲ್ಲ. ಆದ್ದರಿಂದ ನೀವು ಕಂಟಿನ್ಯೂಸ್ ಆಗಿ ಈ ಕ್ಷೇತ್ರವನ್ನು ಟ್ರ್ಯಾಕ್ ಮಾಡ್ತಾ ಇರಬೇಕು. ಷೇರುಗಳನ್ನು ಕೊಂಡ್ರೆ 3 ತಿಂಗಳಿಗೊಮ್ಮೆ ನೀವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ತಪ್ಪದೆ ನೋಡಬೇಕು. ಈ ವಿಡಿಯೋದ ಕೊನೆಯಲ್ಲಿ ನಮ್ಮ ಸಮೀಕ್ಷೆಗಾಗಿ ಒಂದು ಪ್ರಶ್ನೆ, ಎಲೆಕ್ಟ್ರಿಕ್ ವೆಹಿಕಲ್ ಬಿಸ್ನೆಸ್ ನಲ್ಲಿ ಇರುವಂತಹ ಯಾವುದಾದ್ರೂ ಷೇರುಗಳು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದಾವ? ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂತ ಹಾಕಿ. ನೀವು ಡಾಕ್ಟರ್ ಭರತ್ ಚಂದ್ರ ಚಾನೆಲ್ ಮೆಂಬರ್ ಅಲ್ಲ ಅಂತಂದ್ರೆ ಇದೀಗ ಸಮಯ, ಸಬ್ಸ್ಕ್ರಿಪ್ಷನ್ ಬಟನ್, ಬೆಲ್ ಐಕಾನ್, ಕನ್ನಡಿಗರ ಸೇವೆ ಅಂತ ವಿಡಿಯೋನ ಎಲ್ಲರಿಗೂ ಕಳಿಸ್ಕೊಡಿ. ಆಗ್ಲೇ ಹೇಳಿದೆ, ಬಹಳ ಜನ ಇದರ ಬಗ್ಗೆ ನಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮತ್ತೆ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಿ, ನಮಸ್ಕಾರ.